ಎಲ್ಲರಿಗೂ ನಮಸ್ಕಾರ. ವಿಶ್ವ ನಾಯಕರಾದಂಥ ಮೋದಿಜಿಯವರು ವೇದಿಕೆ ಮೇಲಿದ್ದಾರೆ, ಗೌರವಾನ್ವಿತ ರಾಜ್ಯಪಾಲರು ಸಹ ವೇದಿಕೆ ಮೇಲಿದ್ದಾರೆ, ಅದೇ ರೀತಿ ಬಸವರಾಜ ಬೊಮ್ಮಾಯಿಯವರು ನಮ್ಮ ಸಿ ಎಂ ಅವರು ವೇದಿಕೆ ಮೇಲಿರುವಂಥ ಎಲ್ಲ ಮಂತ್ರಿವರ್ಯರೇ, ಶಾಸಕ ಮಿತ್ರರೇ, ಮಾಧ್ಯಮದ ಸ್ನೇಹಿತರೆ, ಲಂಬಾಣಿ ಜನಾಂಗದ ಎಲ್ಲ ತಾಯಂದಿರೇ, ಅಣ್ಣ ತಮ್ಮಂದಿರೇ, ಭಾರತದ ಚರಿತ್ರೆ ಪರಂಪರೆಯಲ್ಲಿ ಈ ಲಂಬಾಣಿ ತಾಂಡಗಳು ಒಂದು ವಿಶಿಷ್ಟವಾದಂಥ ಪರಂಪರೆಯನ್ನು ಹೊಂದಿದೆ. ಲಂಬಾಣಿ ಸಮುದಾಯಕ್ಕೆ ಘನತೆ, ಬದುಕುವ ಹಕ್ಕನ್ನು ನೀಡಬೇಕು. ಅಲೆಮಾರಿಯಾಗಿರ್ತಕ್ಕಂಥ ಲಂಬಾಣಿ ತಾಂಡಗಳು ಒಂದು ನೆಲೆಯನ್ನು ಕಾಣಬೇಕು, ಆ ನೆಲೆಯಲ್ಲಿ ಅವರಿಗೆ ಬದುಕುವ ಹಕ್ಕು ಕೊಡಬೇಕು, ಅವರು ವಾಸ ಮಾಡುವಂಥ ಜಾಗ ಅವರಿಗೆ ಸಿಗಬೇಕು, ಆ ಜಾಗದಲ್ಲಿ ಅವರ ಕುಟುಂಬ ನೆಮ್ಮದಿಯಿಂದ ಬಾಳಬೇಕು. ಈ ಉದ್ದೇಶದಿಂದ ಕಂದಾಯ ಇಲಾಖೆ ಈ ಜನಗಳಿಗೆ ಹಕ್ಕುಪತ್ರವನ್ನು ಕೊಡೋ ಮುಖಾಂತರ ಅದನ್ನು ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಮಾಡಿ ಆ ದಾಖಲೆಗಳಲ್ಲಿ ಅವರ ಹೆಸರನ್ನು ಬರಬೇಕು. ಇದುವರೆಗೂ ಸುಮಾರು 3,000 ಹೆಚ್ಚು ಲಂಬಾಣಿ ತಾಂಡಗಳಿದೆ, ಕುರುಬರಹಟ್ಟಿಗಳಿದೆ, ಆದರೆ ಅದ್ಯಾವುದು ಕೂಡ ಸರ್ಕಾರಿ ದಾಖಲೆಗಳಲ್ಲಿ ಗ್ರಾಮಗಳಾಗಿಲ್ಲ, ವಿಲೇಜ್ ಆಗಿಲ್ಲ. ಸೊ ಮೊದಲ ಬಾರಿಗೆ 75 ಸ್ವಾತಂತ್ರ್ಯ ಬಂದು 75 ಆದರೂ ಕೂಡ ಯಾವುದೇ ಸರ್ಕಾರಗಳು ಈ ಲಂಬಾಣಿ ತಾಂಡಗಳಿಗೆ ಒಂದು ನೆಮ್ಮದಿಯನ್ನು ಕೊಡಬೇಕು ಅಂತ ಪ್ರಯತ್ನವನ್ನು ಮಾಡಿರಲಿಲ್ಲ. ನಾವು ನಮ್ಮ ಸರ್ಕಾರ ನರೇಂದ್ರ ಮೋದಿಜಿಯವರ ಆದೇಶದ ಮೇರೆಗೆ, ನಮ್ಮ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ಈ ಜನಾಂಗಕ್ಕೆ ನೆಮ್ಮದಿಯ ಬದುಕನ್ನು ಕೊಡಬೇಕು ಅನ್ನೋ ತೀರ್ಮಾನವನ್ನು ನಾವು ಮಾಡಿ ಇವತ್ತು ಹಕ್ಕುಪತ್ರಗಳನ್ನು ಕೊಡ್ತಾ ಇದ್ದೀರಿ ಬಂಧುಗಳೇ. ನಿಮ್ಮೆಲ್ಲರಿಗೂ ನಾನು ಲಂಬಾಣಿ ತಾಂಡ ಇದು ಒಂದು ಕಾರ್ಯಕ್ರಮ ಅಂತ ಬಂದಿಲ್ಲ, ಒಂದು ಹಬ್ಬ. ದಾರಿ ದಾರಿಗಳಲ್ಲಿ ಹಬ್ಬದ ವಾತಾವರಣವನ್ನು ಕಂಡಿದ್ದೀರ. ಮಾನ್ಯ ಪ್ರಧಾನಮಂತ್ರಿಗಳು ಈ ಕಾರ್ಯಕ್ರಮವನ್ನು ಹೇಳಿದಾಗ ಇದು ಬಡವರ ಕಾರ್ಯಕ್ರಮ, ಬಡ ಜನರಿಗೆ ರೀಚ್ ಆಗುವಂಥ ಕಾರ್ಯಕ್ರಮ, ನಾನು ಬಂದೇ ಬರ್ತೀನಿ ಅಂತ ಮುಖ್ಯಮಂತ್ರಿಗಳಿಗೆ ಹೇಳಿದ್ದಾರೆ. ಅದಕ್ಕೋಸ್ಕರ ಪ್ರಧಾನಮಂತ್ರಿಗಳು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇದು ಈ ಕಾರ್ಯಕ್ರಮ ಒಂದೇ ಸ್ಥಳದಲ್ಲಿ ಇಷ್ಟೊಂದು ಹಕ್ಕುಪತ್ರ, 51,900 ಹಕ್ಕುಪತ್ರಗಳನ್ನು ನಾವು ಕೊಡ್ತಾ ಇದ್ದೀವಿ. ಇದೊಂದು ಗಿನ್ನಿಸ್ ದಾಖಲೆ. ಅವರು ಕೂಡ ಈಗ ಕಾರ್ಯಕ್ರಮದ 10 ಮುಂದೆ ಬಂದು ಗಿನ್ನಿಸ್ ದಾಖಲೆಯ ಒಂದು ಪುಸ್ತಕವನ್ನು ಕೂಡ ನಮಗೆ ಹಸ್ತಾಂತರ ಮಾಡಿದ್ದಾರೆ. ಇದು ಗಿನ್ನಿಸ್ ದಾಖಲೆಯಲ್ಲೂ ಕೂಡ ಎಂಟ್ರಿ ಆಗಿದೆ ಈ ಕಾರ್ಯಕ್ರಮ. ಬಂಧುಗಳೇ, ಈ ಎಲ್ಲ ಮನೆ ಬಾಗಿಲಿಗೆ ನಮ್ಮ ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ಪೆನ್ಷನ್ನನ್ನು, ಯಾವುದೇ ಪೆನ್ಷನ್ ಇರ್ಬೋದು, ಓಲ್ಡ್ ಏಜ್ ಪೆನ್ಷನ್ ಇರ್ಬೋದು, ವಿಡೋ ಪೆನ್ಷನ್ ಇರ್ಬೋದು, ಅಂಗವಿಕಲರ್ ಪೆನ್ಷನ್, 72 ಅವರ ಮನೆ ಬಾಗಿಲಿಗೆ ಕೊಡುವಂಥ ಒಂದು ಯೋಜನೆಯನ್ನು ನಾವು ಜಾರಿಗೆ ತಂದಿದ್ದೀರಿ. ಇದುವರೆಗೂ 40,000 ಜನ, 3 40,000 ಜನಕ್ಕೆ ನಾವು ಆ ಮೂಲಕ ಹಕ್ಕು ಕೊಟ್ಟಿದ್ದೀರಿ. ಅದೇ ರೀತಿ ರೈತನ ಮನೆ ಬಾಗಿಲಿಗೆ ಕಂದಾಯ ದಾಖಲೆಗಳನ್ನು ಕೊಡ್ತಾ ಇದ್ದೀರಿ. ಹಣ ಕೊಡಬೇಕಾಯಿತು, ಫೀಸ್ ಕಟ್ಟಬೇಕಾಗಿತ್ತು, 6 ಕಾಯಬೇಕಾಯಿತು, ಈಗೇನು ಇಲ್ಲ, ಡೈರೆಕ್ಟಾಗಿ ಫ್ರೀಯಾಗಿ ಕಂದಾಯ ದಾಖಲೆಗಳನ್ನು, ರೆವಿನ್ಯೂ ರೆಕಾರ್ಡ್ಸ್ ಎಲ್ಲ ರೈತರ ಮನೆ ಬಾಗಿಲಿಗೆ ತಲುಪಿಸುವಂಥ ಕೆಲಸವನ್ನು ಮಾಡಿದಿರಿ. ಅದೇ ರೀತಿ ಭೂ ಪರಿವರ್ತನೆ ಭ್ರಷ್ಟಾಚಾರ ತಾಂಡವಾಡ್ತಾ ಇತ್ತು, ಅದನ್ನು ಕಂಟ್ರೋಲ್ ಮಾಡಬೇಕು ಅಂತೇಳಿ 7 ಭೂ ಪರಿವರ್ತನೆಯನ್ನು ಮಾಡಿದಿರಿ. ಇನ್ನು ಮುಂದೆ ತಾವ್ಯಾರೂ ಕೂಡ ತಾಂಡ ಅಲ್ಲ, ನೀವೆಲ್ಲರೂ ಕೂಡ ಗ್ರಾಮದ ನಿವಾಸಿಗಳಾಗಿದ್ದೀರಾ, ಇನ್ನು ಮುಂದೆ ಗ್ರಾಮ ಅಂತ ನಿಮ್ಮನ್ನು ಘೋಷಣೆ ಮಾಡ್ತೀರಿ. ಸನ್ಮಾನ್ಯ ಪ್ರಧಾನಮಂತ್ರಿಗಳು, ನಮ್ಮ ವಿಶ್ವ ನಾಯಕರು ಇವತ್ತು ಅವರು ಈ ಬಡವರ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಹಕ್ಕುಪತ್ರ ಎಲ್ಲರಿಗೂ ಸಿಗಬೇಕು, ಇಲ್ಲಿ ಬಂದಿರೋರಿಗೆಲ್ಲರಿಗೂ. ಮುಂದೆ ದಾವಣಗೆರೆಯಲ್ಲಿ ಇನ್ನೊಂದು ಸಮಾರಂಭ ನಾವು ಮಾಡ್ತಾ ಇದ್ದೀರಿ, ಅಲ್ಲೂ ಕೂಡ 50,000 ಹೆಚ್ಚು ಕುಟುಂಬಗಳಿಗೆ ಈ ಲಂಬಾಣಿ ತಾಂಡಗಳಿಗೆ ನಾವು ಹಕ್ಕನ್ನು ಕೊಡ್ತಾ ಇದ್ದೀರಿ. ಇಷ್ಟು ದಿನ ಹೇಳ್ತಾ ಇದ್ರು ಇದು ನಮ್ಮ ಜಾಗ, ಇದು ಸರ್ಕಾರದ ಜಾಗ, ಇದು ಯಾರ್ದೋ ಜಾಗ, ಇದು ಯಾರ್ದೋ ಜಾಗ ಅಲ್ಲ, ಸರ್ಕಾರದ ಜಾಗ ಅಲ್ಲ, ಅದು ನಿಮ್ಮ ಜಾಗ, ಲಂಬಾಣಿ ಜನಾಂಗಕ್ಕೆ ಸೇರಿದಂಥ ಜಾಗ, ಇನ್ನು ಮುಂದೆ ಅದರ ಎಲ್ಲ ರೈಟ್ಸ್ ಅನ್ನು ನಿಮಗೆ ನಾವು ಕೊಡ್ತಾ ಇದ್ದೀರಿ. ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ವಿನಂತಿ ಮಾಡಿದೆ ನೆನ್ನೆ ಫೋನಲ್ಲಿ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಮಾಡಬೇಕು, ರಿಜಿಸ್ಟ್ರೇಷನ್ ಫೀಸ್ ಕಟ್ಟಬೇಕು, ಹಣ ಕಟ್ಟಬೇಕು, 1,000 ಕಟ್ಟಬೇಕು ಅಂತ ಹೇಳಿದ್ರು ಮುಖ್ಯಮಂತ್ರಿಗಳು. ಹೇಳಿದ್ದಾರೆ ಯಾವುದೇ ರಿಜಿಸ್ಟ್ರೇಷನ್ ಫೀಸ್ ಇಲ್ಲದೆ ಫ್ರೀಯಾಗಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಮಾಡಿಕೊಡೋ ಅಂತ ಕಾರ್ಯಕ್ರಮವನ್ನು ಕೂಡ ನಾನು ಮಾಡ್ತಾ ಇದ್ದೀರಿ, ನಮ್ಮ ಸರ್ಕಾರ ಮಾಡ್ತಾ ಇದೆ. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಇಡೀ ವಿಶ್ವಕ್ಕೆ ನಾಯಕರಾಗಿ ಕರ್ನಾಟಕಕ್ಕೆ ಬಂದಿದ್ದಾರೆ, ಕರ್ನಾಟಕದ ಮೇಲೆ ಪ್ರೀತಿಯಿಂದ ಬಂದಿದ್ದಾರೆ, ಲಂಬಾಣಿ ತಾಂಡಗಳ ಒಂದು ನೋವುಗಳಿಗೆ ಸ್ಪಂದನೆ ಮಾಡುವಂಥ
ಕಾರ್ಯಕ್ರಮಕ್ಕೆ ನಮ್ಮ ಪ್ರಧಾನ ಮಂತ್ರಿ ಬಂದಿರೋದು ನನಗಂತೂ ಇಡೀ ಸಮಾಜಕ್ಕೆ ನಮ್ಮೆಲ್ಲರಿಗೂ ನಮ್ಮ ಸರ್ಕಾರಕ್ಕೆ ಬಹಳ ಸಂತೋಷದ ದಿನ. ಇದು ಫೆಸ್ಟಿವಲ್, ಇದು ಇದೊಂಥರ ಫೆಸ್ಟಿವಲ್ ಇದ್ದಂಗೆ. ಲಂಬಾಣಿ ತಾಂಡಕ್ಕೆ, ಎಲ್ಲ ಲಂಬಾಣಿ ಜನಾಂಗಕ್ಕೆ ನಾನು ಅಭಿನಂದನೆ. ತಾವೆಲ್ಲ ಸಾಂಪ್ರದಾಯಿಕ ಡ್ರೆಸ್ಗಳಲ್ಲಿ ಬಂದಿದ್ದೀರಾ, ತಾವೆಲ್ಲರೂ ಕೂಡ ಪ್ರಧಾನಮಂತ್ರಿಗಳ ಮಾತನ್ನ ಕೇಳಕ್ ಬಂದಿದ್ದೀರಾ. ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಗೆ ಸ್ವಾಗತವನ್ನ ಕೋರಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.